ಎಲ್ಲರೂ ಒಟ್ಟಾಗಿ ನನ್ನನ್ನೇ ಭಿಕಾರಿಯನ್ನಾಗಿ ಮಾಡಬೇಕೆಂಬ ಪ್ಲಾನ್ನಲ್ಲಿದ್ದಾರೆ. ಈಗಲೇ ಮನೆಯಲ್ಲಿ ಯಾರೂ ಇಲ್ಲ. ಇದು ಒಳ್ಳೆಯ ಸಮಯ. ಮನೆಯಲ್ಲಿರುವ ಎಲ್ಲ ಆಭರಣ ಹಣ ಸಂಪತ್ತನ್ನು ದೋಚಿಕೊಂಡು ನನ್ನ ತಂಗಿ ಸುಮಿತ್ರಾಳನ್ನು ಹಾಗೂ ತಮ್ಮ ರವಿವರ್ಮನನ್ನು ಬೀದಿ ಭಿಕಾರಿಗಳಂತೆ ಮಾಡಿ ನಾನೊಬ್ಬನೇ ಗೋವಾಗೆ ಹೋಗಿ ವಿಲಾಸಮಯ ಜೀವನವನ್ನು ಸಾಗಿಸುವುದೇ ಒಳ್ಳೆಯದು. ಎಸ್, ಕರೆಕ್ಟ್, ಇದೇ ಸರಿಯಾದ ಸಮಯ. ರಾಜವರ್ಮ, ಹೇ, ಅದನ್ನು ಕೇಳಲು ನೀನ್ಯಾರು? ನಾನ್ಯಾರ? ಯಾವಳ ಅಂಗಾಂಗ ಸುಖಕ್ಕೆ ಹಾತೊರೆದು ಅವಳ ಬಾಳನ್ನು ಹಾಳು ಮಾಡಿದೆಯೋ ಅವಳ ಅಣ್ಣನೇ ನಾನು. ಈಗಲಾದರೂ ಅರ್ಥವಾಯಿತೆ ತಾಳಿ ಇಲ್ಲದೆ ತಾಯಿಯಾದವಳ ಅಣ್ಣ ನೀನೆಂದು. ಮೆಚ್ಚಿದೆ ನಿನ್ನ ಬುದ್ಧಿವಂತಿಕೆ. ರಾಜವರ್ಮ, ನನ್ನ ತಂಗಿ ತಾಳಿ ಇಲ್ಲದೆ ತಾಯಿಯಾಗಲು ಕಾರಣೀಕರ್ತ ನೀನೇ ಅಲ್ಲವೇ? ಯಾರು ಹೇಳ್ತಾರೆ? ನಾನೇ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಿನ್ನ ತಂಗಿಯೂ ಸಹ ಹೇಳ್ತಾ ಇದ್ದಾಳೆ. ಕಂಡವರಿಗೆ ಸೀರೆಯ ಸೆರಗು ಹಾಕುವಂತಹ ಸೂಳೆಗೆ ಗಂಡನಾಗಲು ನನಗೇನು ಹುಚ್ಚಿಡ್ದಿಲ್ಲ. ಮುಚ್ಚು ಬಾಯಿ ರಾಸ್ಕಲ್. ಭಾರತದ ಆರ್ಯ ಗರತಿಗೆ ಸೂಳೆ ಎಂದು ಇನ್ನೊಂದು ಸಲ ನೀನು ಕರೆದರೆ ನಿನ್ನ ನಾಲಿಗೆಯನ್ನೇ ಸೀಳಿ ಬಿಡುವೆನು. ನನಗೆ ಎದುರಾಗುವಂತಹ ನಿಮ್ಮಿಬ್ಬರನ್ನು ಎಲ್ಲೇ ಕಥೆ ಮುಗಿಸಿ ಹೋಗ್ತೀನಿ. ರಾಜವರ್ಮ, ಸಚ್ಚಾರಿತ್ರೆ ಅಂತ ಹೆಣ್ಣು ನಿನ್ನ ಬಣ್ಣದ ಮಾತಿಗೆ ಮರುಳಾಗಿ ಅವಳ ಸುಂದರವಾದ ಬಾಳನ್ನು ಹಾಳು ಮಾಡಿ ಅವಳನ್ನು ದುರಂತದ ದೋಣಿಯಲ್ಲಿ ಕುಳ್ಳಿರಿಸಿ ಉಕ್ಕಿ ಬರುವ ಸಮುದ್ರದ ಅಲೆಯಲ್ಲಿ ದೋಣಿಯನ್ನು ಬಿಟ್ಟು ದಂಡೆಯ ಮೇಲೆ ನೀನು ಕುಂತು ಕೈ ಚಪ್ಪಾಳೆಯನ್ನು ತಟ್ಟಿ ಅಪಹಾಸ್ಯದ ನಗುವನ್ನು ನಗೆದು ಬಿಟ್ಟು ನಿನ್ನಂತ ಕ್ರೂರಿಯನ್ನು ಕೊಲೆಗೈದು ನಾನು ಕಂಕಣ ಬದ್ಧನಾಗಿ ಇರುವೆನು. ನನ್ನ ಸಹೋದರಿ ನಿನ್ನನ್ನು ಹೃದಯ ದೇಗುಲದಲ್ಲಿಟ್ಟುಕೊಂಡು ಪೂಜಿಸುತ್ತಿದ್ದಾಳೆ. ಅವಳಿಗೆ ಮೋಸ ಮಾಡಿದರೆ ನಿನಗೆ ಖಂಡಿತವಾಗಿಯೂ ಒಳ್ಳೆಯದಾಗುವುದಿಲ್ಲ. ಆ ಸೂಳೆ ಮಾಡುವ ಪೂಜೆಗೆ ಈ ಶಿವ ಒಲಿಯುವುದಿಲ್ಲ. ರಾಜವರ್ಮ, ಇನ್ನೊಂದು ಸಲ ನನ್ನ ತಂಗಿಗೆ ಸೂಳೆ ಎಂದು ಕರೆದರೆ ನಿನ್ನ ಇಲ್ಲೇ ರುಂಡವನ್ನು ಕಡಿದು ಹಾಕುವೆನು. ರಾಜವರ್ಮ, ನನ್ನ ತಂಗಿ ಮುಂಡೆಯಾದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡೋದೇ ಇಲ್ಲ. ಹೇ ಅಮರೇಶ್, ಸುಮ್ಮನೆ ಕೂಗಿ ಸಾಯಬೇಡ. ನಾನು ಬೇಗ ಇಲ್ಲಿಂದ ಹೊರಡಬೇಕು. ನನ್ನನ್ನು ಬಿಟ್ಟುಬಿಡಿ. ಯಾರು ನಿನ್ನನ್ನು ತಡೆಯೋದಿಲ್ಲ. ಈ ಸದ್ಯ ನೀನು ನಿನ್ನ ಮಡಿದೊಂದಿಗೆ ಹೊರಟು ಹೋಗು. ಪಾಲಾಕ್ಷಿ, ಮತ್ತೇಕೆ ಬಂದೆ ನಯವಂಚಕ? ವಿಷ ಸರ್ಪ ನಾನಲ್ಲ ರಾಜವರ್ಮ. ಅಂತೆ ನಿನ್ನ ಕಂಡಂತೆ ಕಂಡಂತೆ ಕಚ್ಚುವರು. ನಾನು ಹಾಳು ಮಾಡಿದ ಸದುದ್ದೇಶದಿಂದಲೇ ನಿನ್ನ ಹಲ್ಲುಗಳನ್ನು ಕೀಳಲು ಬಂದಿರುವೆ. ಪಾಲಾಕ್ಷಿ, ಮತ್ತೇಕೆ ಕರೆತಂದೆ ಈ ಹಾದರದ ಹೆಣ್ಣನ್ನು? ರಾಜವರ್ಮ, ಮನ ಬಂದಂತೆ ಮಾತನಾಡಬೇಡ. ನೀನು ಸುಮಿತ್ರಾಳ ಕೊರಳಿಗೆ ಮಾಂಗಲ್ಯ ಕಟ್ಟದಿದ್ದರೂ ಚಿಂತೆ ಇಲ್ಲ. ನಿನ್ನ ಸಿರಿ ಸಂಪತ್ತು ಆಸ್ತಿಯನ್ನು ಸುಮಿತ್ರಾಳ ಹೆಸರಿಗೆ ಬರೆದು ಕೊಟ್ಟಿರುವೆ. ಹೊರಟು ಹೋಗು ಈ ಮನೆಯಿಂದ. ನಾನು ಯಾವಾಗಲೂ ನನ್ನ ಆಸ್ತಿಯನ್ನಲ್ಲೇ ಇವಳಿಗೆ ಬರೆದು ಕೊಟ್ಟಿದ್ದೇನೆ. ಅಂದು ಖಾಲಿ ಬಾಂಡ್ ಪೇಪರ್ ಸಹಿ ಮಾಡಿದ್ದಲ್ಲ, ಅದೇ ನಿನ್ನ ಆಸ್ತಿಯನ್ನು ಬರೆದು ಕೊಟ್ಟ. ಲೇ ದ್ರೋಹಿ, ನನಗೆ ಮೋಸ ಮಾಡ್ತೀಯಾ? ನಿನ್ನನ್ನ ಉಳಿಸುವುದೇ ಇಲ್ಲ.
ತಡೆಯಿರಿ. ನನಗಾಗಿ ಇನ್ನೊಬ್ಬರ ಜೀವನ ಹಾಳಾಗುವುದನ್ನು ನಾನು ಸಹಿಸುವುದಿಲ್ಲ. ತೆಗೆದುಕೊಳ್ಳಿ, ನಿಮ್ಮ ರಕ್ತದಿಂದ ಜನಿಸಿದ ಈ ಮಗುವನ್ನ. ನೋಡಿ, ನಿಮಗೆ ಸೇಡು ತೀರಬೇಕಾಗಿದ್ದು ನನ್ನ ಮೇಲೆ, ಈ ಮಗುವಿನ ಮೇಲಲ್ಲ. ಇದನ್ನಾದರೂ ನೀವು ಉಳಿಸ್ಕೊಳ್ಳಿ. ಇದೇ ನನ್ನ ಕೊನೆಯ ಆಸೆ. ಸುನೀತಾ, ಸಾಕಿನ್ನು ಈ ಶ್ರೀಮಂತಿಕೆಯ ಸೊಕ್ಕು. ಈ ಮಗುವಿನ ಮುಖವನ್ನು ನೋಡಿದಾಕ್ಷಣ ನನ್ನ ಈ ಆಸ್ತಿಯ ಮೇಲಿನ ಆಸೆಯೆಲ್ಲ ಹಾಳಾಗಿ ಹೋಗಿ ಸಚ್ಚಾರಿತ್ರ್ಯವಂತ ವ್ಯಕ್ತಿಯನ್ನಾಗಿ ಬಾಳಬೇಕೆಂಬ ಹಂಬಲ ಉಂಟಾಗುತ್ತಿದೆ. ನನಗೆ ಬೇರೆ ಏನು ಬೇಡ ಸುನೀತಾ. ನೀನು ಕೊಟ್ಟಂತಹ ಈ ದೊಡ್ಡ ಸಂಪತ್ತೇ ಸಾಕು. ನಾವಿಬ್ಬರು ನೆಮ್ಮದಿಯಿಂದ ಬಾಳೋಣ. ರಾಜವರ್ಮ, ರಾಜವರ್ಮ ಈಗಲಾದರೂ ಮನ ಪರಿವರ್ತನೆ ಆಯಿತೆ. ಪಾಲಾಕ್ಷಿ, ಹಣವೆಂಬ ಅಜ್ಞಾನದ ಆಗರದಲ್ಲಿ ಮುಳುಗಿದ್ದ ನನಗೆ ಹಣಕ್ಕಿಂತಲೂ ಗುಣವೇ ಮೇಲೆಂದು ಹೆಣ್ಣಿನ ಶೀಲದ ಬೆಲೆಯನ್ನು ತಿಳಿಸಿದಂತಹ ನಿಮ್ಮೆಲ್ಲರಿಗೂ ನಾನು ಸದಾ ಚಿರಋಣಿ. ಪಾಲಾಕ್ಷಿ, ಇನ್ನು ಮುಂದೆ ಈ ಮನೆಯ ಸರ್ವ ಅಧಿಕಾರವನ್ನು ನನ್ನ ತಮ್ಮ ರವಿವರ್ಮನಿಗೆ ವಹಿಸ್ತಾ ಇದ್ದೀನಿ. ಅತ್ತಿಗೆ, ನೀನು ಕೊಟ್ಟ ವಚನವನ್ನು ನಾನು ಪೂರೈಸಿದ್ದೇನೆ ಅಮ್ಮ. ರವಿ, ಈ ನಿನ್ನ ಅತ್ತಿಗೆ ನಿನ್ನ ಮಾತಿನಂತೆ ನಡೆದಿದ್ದಾಳೆ. ಅತ್ತಿಗೆ, ಅಂತೂ ಮಗುವನ್ನೆತ್ತಿಕೊಂಡು ಮದುವೆಯನ್ನು ಮಾಡುವ ಸಾಹಸ ಮಾಡಿಬಿಟ್ಟಿರಲ್ಲ ಅಣ್ಣ ನೀನು. ಅಂತೂ ನಮಗೆ ಕೆಟ್ಟ ಮೇಲೆ ಬುದ್ಧಿ ಬಂತು. ನನ್ನ ತಂಗಿ ತಾಳಿ ಇಲ್ಲದೆ ತಾಯಿಯಾದ ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದಕ್ಕಾಗಿ ತನಗೆ ಧನ್ಯವಾದಗಳು. ಅಷ್ಟೇ ಅಲ್ಲ, ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಬಸವೇಶ್ವರನನ್ನ ಈ ಸಮಯದಲ್ಲಿ ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ದೀನವಂದು ಸದಾದೇವಿಗೆ ಪಾಲಿಸು ಹರದು ಬಸವೇಶನಿಗೆ ಶರಣು ಎನ್ನುವೆ. ಜಯ ಜಯ ಗುರುವರ ಕರುಣ